ആരോടത്ത് ആയ്മേ പദ്ധതിയിൽ അടങ്ങിയിട്ടുള്ള വീര്യത്തിന് അരിച്ചിടുവ മാലെ പ്രസ്തുതി കൊക്കലമാട മഞ്ജു ചിന്നപ്പ. ആരോടത്ത് ആയ്മ എന്നുവന്ത ഈ ഒരു പഴമ മാലയില് ഇന്ന് നാണ് തത്പര്യക്ക് കനമടിത്തുള്ള ഒരു വിഷയമാണക്ക. ഞങ്ങളിൽ നുമ്പ ചെറിയ ചെറിയ വിഷയ വിചാര ആയ്മ എല്ലാവും ഞങ്ങളിടത്തിൽ അടമേങ്ങിട്ടുണ്ട്. അച്ഛങ്ങി ഞങ്ങൾ ചെന്ന വിഷയത്തിന് മാടേണ്ടിപ്പ ഞങ്ങളുടെ അറിവ് ബന്ധിപ്പില്ല. അതത്തിൽ നടന്നു പപ്പോ പിന്നെ കെട്ടി പപ്പോണിന്ന് ഒരു വിഷയമുണ്ട്. അതങ്ങ് മഹത്വം ഉണ്ട് കൊടവാമേൽ കണ്ടുവന്നത്. പണ്ട് ഞങ്ങളുടെ എല്ലാ അജപ്പ തിരുവള ബന്ധനിഞ്ഞ സന്ദർഭത്തിൽ കാരണം തിരുവള രൂപത്തിൽ വന്നിഞ്ഞ സന്ദർഭത്തിൽ ജനക്കപ്പനത്ത ചോദ്യക്ക് കാരണം കൂടി നേരെ അതങ്ങ് ഉത്തര കൊടുപ്പയിട്ടില്ല. ആ കാരണം എന്താ മാഡം വെച്ചാൽ ഞങ്ങളുടെ കൈക്ക് അക്കിനെ കൊടുപ്പയിട്ട് ആ അക്കിനെ കൊടുത്തിട്ട് അപ്പൊ കൈ അക്കിനെ ലെക്ക കൂട്ടിട്ട് നടന്നു പാത്ത് ഇല്ലെങ്കിൽ കെട്ടി പാത്ത് എന്ന് പറഞ്ഞു. എന്ത് ഈ നടന്നു പാത്ത് കെട്ടി പാത്ത് എന്നൊക്ക 1, 3, 5, 7, 9 ഇന്നനെ ആ അക്കിര ലെക്ക ഇഞ്ചക്ക അതിനെ നടന്നു പാത്ത് ഉണ്ട്. ഞങ്ങൾ ഇതിനെ ഇംഗ്ലീഷിൽ ഓഡ് നമ്പേഴ്സ് എന്ന് കാക്കുക. അതേ 2, 4, 6, 8 ഇത് സമസംഖ്യ എന്ന് കാക്കുക. 1, 3, 5, 7, 9 എണ്ണത്തത് ഓഡ് നമ്പേഴ്സ് എന്ന് കാക്കുക. അങ്ങനെ 2, 4, 6, 8, 10 എണ്ണത്തത് ഈവൻ നമ്പേഴ്സ് എന്ന് കാക്കുക. അതേ തരത്തില് ഈ 3, 5, 7 എന്ന് പപ്പ എല്ലാ നമ്പർ വിഷയത്തിന് നങ്ക നടന്നു പാത്ത് അനുസെങ്കിൽ അത് പ്രോഗ്രസീവ് സൈഡിലിപ്പ അത് ഒരു അഭിവൃദ്ധി സങ്കേതാണ് എന്ത് ധ്യാനമാടോ എന്ത് ഇക്ക എന്തോ കഷ്ടത്തിനോ സുഖത്തിനോ നങ്ക തിരുവളത്തിനൊക്കെ പക്ക പക്ക തന്ത അക്കിൽ അഞ്ചിക്കുറു അക്കി ഉണ്ടെങ്കിൽ ഓ നടന്നു പാത്ത് അനുസെങ്കിൽ നല്ലതായിട്ട് കാമ്പനാക്ക് എണ്ണുവന്തോറു സിംറ്റംന കാട്ടോ എന്ത് അതിനെ കാരണം കൂടെ മിഞ്ഞത്ര ബൗസ് എന്ത് ഉണ്ട് ഇല്ലെങ്കിൽ എന്ത തൊന്തരയുണ്ട് എന്ത താപത്തിനുണ്ടെന്ന് എണ്ണോ എന്ത് അങ്ങനെ 2, 4, 6 ബന്ധിട്ടൊക്കെ കെട്ടി പാത്ത് എന്നുണ്ടോ എന്ത് നീന് മാടക്ക് പുറത്തെ കാർബാർ അത് മിഞ്ഞക്ക് നടപ്പക്കില്ല എന്തോ ഇല്ലെങ്കിൽ അടത്തടയക്കുന്നോ അത് എന്ത് എണ്ണിട്ട് അതിനപ്പുനോ വേറെ ഇഞ്ഞു മൈക്രോ ലെവലിൽ സ്കാൻ മാടക്കുള്ള പോപ്പയത് കാരണം ഉണ്ട് തിരുവള. ഇത് ഞങ്ങളുടെ ബതുക്കിൽ തുമ്പ ജാഗത്തിൽ അടമേങ്ങേണ്ടിട്ടുണ്ട്. എല്ലാം ഈ തരത്തില ഈ 3, 5, 7 ഇന്ത നമ്പർ ഞങ്ങൾ വലസിയാവാൻ ഞങ്ങൾ നോട്ടിയൻ പോനക്ക ഞങ്ങൾ ഇന്ന് എല്ലാവരും കാല് പിടിപ്പ 3 കുറി കാല് പിടിപ്പത് അങ്ങനെ തിരുവള അക്കിത്തപ്പക്ക പക്ക അതത്തിൽ നടന്നു പപ്പ പിന്നെ കെട്ടി പപ്പാണെന്ന് ഞങ്ങൾ നോട്ട് വന്നത് ഞങ്ങൾ നെല്ലക്കിക്ക് സൂര്യങ്ക് ഈ സന്നയ്ക്ക് കണിപ്പന്ത നേരത്തിൽ കൂടി ഞങ്ങൾ അതിനെ 3 കുറി കണിപ്പത് പിന്നെ മീതിക്ക് അടയടക്ക പക്ക 3, 5, 7 ഇന്നനെ കൊടിവാളയിലെ കണ്ടുപിടിച്ചിട്ട് ഞങ്ങൾ അടയടവക്ക് പോർവന്തത് ഇത്ര എല്ലാത്തിലും ഞങ്ങൾക്ക് ഈ ബൊളച്ചര ബട്ടല് ബപ്പന്ത എല്ലാ കാർബർക്ക് ഞങ്ങൾ ഈ 3, 5, 7 ഒയ്യുമ്പോഴും വളസ്യവഞ്ചത്ത് മംഗളത്തര വിഷയ പക്ക പക്ക അങ്ങ് മുക്കാലി അളപ്പക്ക പക്ക കൂടി വച്ചിക്കും 3 കുറി നങ്ക കാലിന് ഓങ്ങി തളപ്പന്തത് ഞാൻ ബാളെബേങ്കൊക്കെ കൂടി വച്ചിക്കും ബപ്പന്ത ബാളെ എല്ലാവും കൂടെ ഈ 3, 5, 7 ഈ നമ്പറിലെ ഇപ്പന്തത് പിന്നെ പൊമ്പണ കെട്ടുവക്ക പക്ക പാൽ കൂടു ഉമ്പിച്ചുടക്ക പക്ക പിന്നെ ചാണ നീര് കുളിയൊക്കെ പക്ക ഇല്ലി ഇതങ്ങ് ഭാരി പരത്ത് മഹത്വം ഉള്ളത് ഈ ചാണ നീര് കുളിഞ്ഞിട്ട് ഇന്ന് എന്ത് നീരെടുപ്പ് എണ്ണല്ല അല്ലി ഇതങ്ങ് ഭാരി മഹത്വം ഉണ്ട് മംഗളമൊട്ട് പെപ്പന്തത്തില് ഇതിനെ നങ്ങ ഇല്ലി ധ്യാനം മാടേണ്ടത് എന്നങ്ങ് നങ്ങ നീരെടുപ്പ് ഒരു വിഷയത്തിൽ ഇച്ചക്ക് വലിയ ചർച്ച ഞങ്ങളുടെ ഗൗജിര മൂവ്മെന്റ്ക്ക് ഞങ്ങൾക്ക് തൊന്തര മാടിയുണ്ടല്ലെന്ന് ഞങ്ങൾ എല്ലാവരും ധ്യാനം മാടും അച്ഛങ്കി ഇതിന്റെ ബെമ്പറിലുള്ളത ഒരു ആയ്മ ഭാരി ഉണ്ട് ഈ നടന്നു പപ്പ് പിന്നെ കെട്ടി പപ്പ് എണ്ണുവന്ത വിചാരത്തിൽ ഇന്ന് ചാണ നീര് കിഞ്ഞി തണുപ്പിഞ്ഞ മംഗളക്കർത്തി ബാക്കി മനുര കൊട്ടുക്ക് പോയിട്ട് ചാണ എടുത്തുണ്ട് വേലക്ക് ആക്കത്തെ നമുക്ക് ചാണ ഇട്ടിട്ട് ബപ്പ കപ്പക്ക് കാലുമൂട് കത്തിട്ട് ആ കൂവത്തിലിഞ്ച നീരെടുത്തുണ്ട് മനക്ക് ബപ്പ കപ്പക്ക നീർ മണ്ടലിപ്പിച്ച് താണപ്പിഞ്ഞ മംഗളമുട്ടെടുത്തുണ്ട് മന പത്തുണ്ടു എണ്ണുവന്തതുള്ള ആ മംഗളമുട്ട എണ്ണൊക്കെ എന്താണെങ്കിൽ മംഗളക്കർത്തിര രണ്ടു കാലു ഏതേ ഒരു നേരത്തിൽ കൂടി രണ്ടു കാലു ഒമ്മക്ക് ചവിട്ടിക്ക് നിപ്പന്ത പരിസ്ഥിതി ബപ്പക്കാക മെല്ലെ ഒരു കാലിനെ എടുത്തുണ്ട് ഒരു കാലിനെ വെച്ചുണ്ട് ഒരു കാലിനെ എടുത്തുണ്ട് ഒരു കാലിനെ വെച്ചുണ്ട് മംഗളമുട്ടെടുത്തുണ്ട് ബക്കൊണ്ടു എന്നക്ക നിലക്ക് രണ്ടു കാലു ഉറിച്ചെങ്കിൽ കെട്ടി പാത്ത് നിർത്താം ഇതിന്റെ ഇന്നലെ ദുംബ ഉണ്ട് ഇതിന് നിങ്ങ തീര തോപ്പര ഇത് എന്തോ ഇല്ലത്തെ വിഷയത്തിനെല്ലാം പറന്നുണ്ട് ഇതല്ല ഞങ്ങളുടെ അല്ല ഇഞ്ചിത്തേല നാണ് ഇല്ല എണ്ണിനുള്ളത് ഞങ്ങളുടെ ബേസ് പദ്ധതിര വിചാരത്തിൽ മാത്രം എണ്ണിനുള്ള ഇന്ത്യ ഇന്ത്യ വിഷയം ഞങ്ങളുടെ ഇഞ്ചെത്തു തന്നെയാണ് ഇന്ന് ഞങ്ങൾ ഞങ്ങളുടെ ഊരില് ഞങ്ങൾ ഞങ്ങളുടെ മനല് ഞങ്ങൾ ഞങ്ങളുടെ കേരില് കോവില് എല്ലാം പദ്ധത്തിലെ പദ്ധതിക്ക് വ്യത്യാസം ബന്ത് അത് എന്നെങ്ക ഭാഗത്ത് എന്ത് ഭാഗത്ത് നങ്ങൾ അത് ബോറേ തക്കപ്പറി വന്നത് അച്ഛങ്കിൽ ഇന്ത്യക്ക് ആരോടത്തിൽ ആയ്മ എണ്ണുന്ന മാലയിൽ നാൻ എന്ത വിഷയത്തിനെല്ലാം തക്കപ്പറേ ഇത് ഒട്ടാരായിട്ട് ഈ കൊടവാമര കോവിൽ ഉള്ളത ചെറിയ ചെറിയ പദ്ധതി പിന്നെ അതിന്റെ മഹത്വത്തിന് അറിവിക്ക കൊടുക്കുന്ന വിഷയത്തിൽ ഞാൻ തക്കപ്പറുന്നുള്ളു ഇതത്തിൽ അഭിപ്രായ വ്യത്യാസമായിക്കൂ ഇതത്തിൽ പോരെ പോരെ വിചാര ഇഞ്ഞു കൂട്ടക്കൊള്ളതിക്കൂ അല്ല ഇത് കളിയൊക്കെ ഉള്ളതിക്കൂ ഇത്
ಬಾರೇ ಅವರು ಜಾಗತ್ತಲ್ಲಿ ಮಾಡುವಂತದ್ದು ಅಚಂಗಿ ಇಂದು ನಂಗಡಲ್ಲಿ ಇಂಜಂತ ಆಯ್ಮೆನ ಪಿಂಜೊಮ್ಮತೆ ಜನರ ಮನಸ್ಸಿಗೆ ಎತ್ತಿಡುವಂತವ್ರು ಕೆಲಸಕ್ಕಾಯ್ತು. ಈ ಎಲ್ಲ ಚರಿಚರಿಯ ವಿಷಯತನ ಕೂಡಿ ನಂಗ ಆಳಾಯ್ತು ಅರಂಜಿತು ಅದನ್ನ ಇಲ್ಲಿ ಬೆಪ್ಪಂತವ್ರು ಪ್ರಯತ್ನ ಹಚ್ಚಿಕೆ ಇದು ಅದತ್ಲ ಇದಂಗ ಭಾರಿ ಮಹತ್ವ ಉಂಡು ಈ ನಡೆದು ಬಪ್ಪ ಪಿಂಜ ಕಟ್ಟಿಬಪ್ಪ ಅನ್ನೋದು. ಅದು ಬರೀ ಮಂಗಲತ್ಲ ಅಥವಾ ಇಂಥದ್ಲಿಂದಲ್ಲ, ಈಗ ಕುಂಜಿ ಪುಟ್ಟೋಕಪ್ಪಕ್ಕ ಕಿನ್ನ ಕುಂಜಿ ಪುಟ್ಟಿಚಿಂಗಿ ಒತ್ತೆ ಬಡಿಬೇಪ್ಪ ನಂಗ. ಅದೇ ನಂಗ ನೋಡ್ಚಿಂಚಿಂಗಿ ಚಾವ್ರ ಸಂದರ್ಭದಲ್ಲಿ ನಂಗ ದಂಡು ಬಡಿಬೇಪ್ಪ. ಅದತ್ಲು ವ್ಯತ್ಯಾಸ ಉಂಡು. ಮಂಗಲ ಆಕತೆ ಚತ್ತಂತ ವ್ಯಕ್ತಿಗೆ ಒತ್ತೆ ಬಡಿ ಬೆಪ್ಪಂತದ್ ನಂಗ ಕಾಂಗೋಲು. ಮಂಗಲ ಆಯ್ತು ಚತ್ತಂತ ಹಿಂಗಕ್ಕೆ ದಂಡು ಬಡಿ ಬೆಚ್ಚಿತ್ ನಂಗ ಕಾರ್ಬಾರ್ ಮಾಡುವಂತದ್ದು ಎಂತಂಗ ಇದನ್ನ ಹಿಂದೆ ಮಂಗಲ ಆಕತೆ ಹಿಂಗ ಚತ್ತಂಚಿಂಗಿ ಅಯ್ಯಂಗಳ ಮಮ್ಮರಿನ ಜೊತೆ ಮಣ್ಣು ಮನಸ್ಸಾನ ನಡೀತು ಮಮ್ಮರಿನ ಜೊತೆ ಅನ್ನೋಂಥದ್ದು ಒಣ್ಣಲ್ಲ ಏನಂಗಂಚಿಂಗಿ ಅಯ್ಯಂಕ ಮೋಕ್ಷ ಇಲ್ಲ ಅನ್ನುವಂಥದ್ದು ತುಂಬಾ ಬೇರೆ ಬೇರೆ ಜಾತಿ ಜನಾಂಗ ಧರ್ಮತ್ಲು ಕೂಡಿ ಆ ಅವ್ರ ನಂಬಿಕೆನ ಹಿಂಗ ಬೇಕಂಡಿತ್ತು. ಆಮೇಲೆ ನಂಗಡತ್ಲು ಕೂಡಿ ಹಚ್ಚಿಗೆ ಅಂತಂಚಿಂಗಿ ಅವರು ಹುಟ್ಟಿದ್ದಾನಪ್ಪಿನ ಅವ ಮಣ್ಣು ಮನಸ್ಥಾನ ನಡೀತು ಮಮ್ಮರಂಜಿತ್ ಪೋಂಡು ಅನ್ನುವಂಥದ್ದು ಅವ್ರ ಪದ್ಧತಿ ಉಳ್ಳಂಥದ್ದು. ಸೊ ಈ ಮಮ್ಮರಂಜಿತ್ ಪೋಪ ಅಂತಂಚಿಂಗಿ ಅವ್ ಮಂಗಲ ಆಯ್ತು ಒಕ್ಕ ಮಕ್ಕ ಆಯ್ತು ಅಲ್ಲಿಂದ ಚಾವಕ ಪಕ್ಕ ದಂಡು ಬಡಿ ಅಲ್ಲಿಂದ ಹೆಂಗೆ ಅಂತಂಚಿಂಗಿ ನೇರ ಮೋಕ್ಷಕ್ ಪೋಪ ಅಜಂಗಿ ಎಕ್ಕ ಈ ಮಂಗಲಾಕತನಕ್ಕೆ ಪಾದಿಲ್ ಅಯ್ಯಂಗಡ ಬದುಕು ಚತ್ತುಕಟ್ಟು ಪೋಚಿ ಅಂಚಿಂಗಿ ಅಯ್ಯಂಗಕ್ಕೆ ಒತ್ತೆ ಪಡಿ ಬೆಚ್ಚಿತ್ತು ಇಲ್ಲ ಇದು ಇನ್ನೂ ತಿಳಿತಿಲ್ಲ ಅಯ್ಯಂಗಡ ಬದುಕು ಇನ್ನೂ ಉಂಡು ಅನ್ನುವಂತ ಸಿಂಬಾಲಿಕ್ ಆಯ್ತು ಕಾಟುವ ಅನ್ನುವಂತ ನಂಗ ಇಲ್ಲಿ ಅರಂಜೋವಲು. ಅಂದನೆ ತೀಯಾಮೆರ ಪದ್ಧತಿನ ಮಾಡಕ ಪಕ್ಕ ಇಂದು ಮುಂದು ಸುತ್ತು ಸುತ್ತುವಂತದೇ ನಾನು ನೋಟಿಯನ್ನುಳ್ಳ ಆಚೆಂಗೆ ನೇರ ಆಯ್ತು. ನಾನು ತುಂಬಾ ಬೇರೆ ಅಂಗಡ ಕೂಡೆ ಪೋಯ್ತು ತಕ್ಕಬಾಕ ಬರ್ದಿತ್ತು ಅರಂಜಂತಲ್ಲಿ ಕರ್ಟ್ ಅಂತಲ್ಲಿ ಎಲ್ಲರೂ ಎಂತ ಅನ್ನು ಅಂಚಿಂಗಿ ತೀಯಾಮೆರ ಕಾರ್ಬಾರ್ ನಡ್ತಕ್ಕ ನಂಗ ದಂಡ ಇಲ್ಲಂಗಿ ನಾಲ್ ಸುತ್ತಲು ನಂಗ ಅದನ್ನ ನಡ್ತೊಂಡು ಈಗ ಚಾವುದ್ರ ಕಾಲು ಪುಡಿಪಂತ ಕೈ ಮರೆಯ ಬೇಚಿತ್ತು ದಂಡು ಕುರಿ ಕಾಲು ಮುಟ್ಟೊಂಡು ಅಂದನೆ ನಂಗ ಪರಮೆ ಚಾವನ ಎಡ್ತಿತಾನ ಪಿಂಜ ಕಟ್ಟಗಾಲ ಅಳಿಸಿಟ್ಟಿತಾನ ಪಿಂಜ ಚಾವನ ಎಡ್ತಾನೆ ಮನೆಯಲ್ಲ ಎದಕ್ಕೆ ಸುತ್ತೋಗಪ್ಪಕ್ಕ ದಂಡ ಇಲ್ಲಂಗಿ ನಾಲ್ ಸುತ್ತು ಬರೋಂಡು ಎಡ್ತು ಬರಿಂಜ ಸುತ್ತೊಂಡು ಅದನ್ನ ಬಲ್ತು ಬರಿಂಜ ಸುತ್ತಲೆ ಆಂಟಿ ಕ್ಲಾಕ್ ವೈಸ್ ಸುತ್ತುವ ಅಂದನೆ ಇದನ್ನೆಲ್ಲ ನಂಗ ಮಾಡಿ ಅಂಡ್ ಇಪ್ಪ ಆಚಂಗಿ ಇದನ್ನ ಒಳುಲ್ ಇಚ್ಚಕ್ಕೆ ಒಳಾರ್ಥ ಉಂಡು ಅನ್ನುವಂಥದ್ದು ನಂಗಕ್ಕೆ ಅರಿವಿಕ ಬಂತಿಪ್ಪಲೆ. ಅಂದನೆ ಬಲ್ಲಿಯವರು ಚರ್ಚೆ ಇಲ್ಲಂಗೆ ಕನ್ಫ್ಯೂಷನ್ ಉಳ್ಳಂಥದ್ದು ಆ ಕೀರಿಕ್ ಕ್ಯಾಕೊಳಕ್ ಪೋಯ್ತು ನಂಗ ಕ್ಯಾಮೆ ಸುತ್ತೋಗಪ್ಪಕ್ಕ ಅಥವಾ ಅಲ್ಲಿ ಮಾಡುವಂತ ಎಲ್ಲಾ ಕಾರ್ಬಾರ್ ದಂಡು ಇಲ್ಲಂಗೆ ನಾಲ್ಕು ಸುತ್ತಲು ನಡ್ಕೊಂಡು ಅನ್ನುವಂಥದ್ದು ಪಿಂಜ ಆ ಕೀರಿಕ್ ಒಪ್ಪ ಆನ ಪಿಂಜ ಅಂಚಂಗೆ ಒಂದು ಕ್ಯಾಕೊಳತ್ಲು ಪೂತಿತ್ತು ಎಲ್ಲ ಕಾರ್ಬಾರ್ ಆನ ಪಿಂಜ ಇಲ್ಲಂಗೆ ತಿತ್ತಕ್ ಬೆಪ್ಪಂದ ಹಚ್ಚಂಗೆ ತಿತ್ತು ಮಾರುಗೂಡು ಅನ್ನೋನು ಅದು ಫುಲ್ ಕತ್ತಿ ತಾನ ಪಿಂಜ ಆ ಕೀರಿಕೋರ್ ಬಡಿಬೇಪ್ಪವ್ರ ಪದ್ಧತಿ ನಂಗಡಲ್ಲಿ ಉಂಡು. ಅದು ಸುಮಾರು ಜಾಗತ್ಲೆ ಅಂತ ಮಾಡುವ ಅಂಚಿಂಗಿ ಆ ಕೀರಿಕ್ ಓರ್ ಬೊಡಿ ಬೆಪ್ಪ ಅನ್ರಂಜು ಓರ್ ಬೊಡಿ ಬೆಚ್ಚಿತ್ತು ಬಪ್ಪ ಅಂತದ್ದು ಇನ್ನು ಚೆನ್ನಾಗಿ ಜಾಗತ್ಲಿ ದಂಡು ಬೊಡಿ ಬೆಪ್ಪ ಅಚಂಗಿ ಇಲ್ಲಿ ನಾನು ಅರಂಜನಕ್ಕೆ ಇದಂಡ ಹಿನ್ನೆಲೆನ ಅರಂಜನ್ ಪೋಚಿ ಅಂಚಿಂಗಿ ನಂಗ ಆ ನೇರತ್ಲು ದಂಡು ಬೊಡಿ ಬೆಪ್ಪದೇ ಸರಿ ಎಂತಪ್ಪ ಅಂಚಿಂಗಿ ಅದು ತೀಯಾಮೆಕ್ ಅವರು ಎಂಡ್ ಕೊಡಪಂತವ್ರು ಇದು ಅತ್ಲ ನಂಗ ಒತ್ತೆ ಬಡಿ ಬೆಚ್ಚಿತ್ತು ನಂಗ ಬಾತು ಅಂಚಿಂಗ ಅದು ಇನ್ನೂ ಕಂಟಿನ್ಯೂ ಅಪ್ಪ ಅನ್ನೋಂಥವ್ರು ನಂಬಿಕೆರ ವ್ಯವಸ್ಥೆ ನಂಗಡಲ್ಲಿ ಇಂಜತ್ತು. ಸೊ ಅಂದನಾಯ್ತು ದಂಡು ಬಡಿ ಬೆಚ್ಚಿತ್ತು ಅಲ್ಲಿ ಕಾರ್ಬಾರ್ ಅಲ್ಲಿ ತಿಂದತ್ತು ಈ ಆ ತರತ್ರಕ್ಕೆ ತೀಯಾಮೆ ಅಲ್ಲಿ ತೀವಡು ಅನ್ನುವಂಥವ್ರು ಸಿಂಪ್ಟಮ್ ನಂಗ ಅಲ್ಲಿ ಕಾಂಬಂತದ್ದು. ಅಂದ್ರೆ ನಂಗ ಮನೆ ಮಂಗಲ ಕೈಪಕ ಪಕ್ಕ ಕೂಡಿ ಆಚಿಕೆ ನಂಗ ಪೊರೆ ಏಳು ಪೊರೆ ಒಂಬತ್ತು ಪೊರೆ ಎಲ್ಲ ಇಡ್ತಿತ್ತು ನಂಗ ಮನೆ ಕೂಡುವಂತದ್ದು ಪಿಂಜ ಮುಂದೆ ಸುತ್ತು ಸುತ್ತುವಂತದ್ದು ಅದು ಪಾಸಿಟಿವ್ ಸಿಂಪ್ಟಮ್. ಅದು ಏಳು ಪೊರೆ ಅಂಚಿಂಗೆ ನಂಗ ಕೈಲಿ ತೋಕು ತೊಟ್ಟು ಕುಂಜಿ ನೀರು ಚಂದೂಕ ಎಲ್ಲ ಕೂಡಿತ್ತು ತರಕಾರಿ ಇಂಥದೆಲ್ಲ ಇಡ್ತಾನೆ ನಂಗ ಪತ್ತೋಗಪ್ಪಕ್ಕ ಅದು ಏಳು ಪೊರೆ ಇಲ್ಲಂಗೆ ಒಂಬತ್ತು ಪೊರೆ ಇರೋಂಡು ನಾನು ಏನಂದು ಅನ್ನುವಂಥದ್ದು. ಇದೆಲ್ಲ ಕೂಡಿ ಮುಂಡದ ಆಚೆಂಗೆ ಪಂಡದಾರು ಮಾಡಿತು ಬೆಚ್ಚಂತದಲ್ಲ ಇದಂಗೆ ಅವರು ಹಿನ್ನೆಲೆ ಉಂಡೆ ಉಂಡು ಇದಂಗೆ ಏದೋ ಅವ್ರ ತರ ಹತ್ರ ಸೈಂಟಿಫಿಕ್ ಆನಂತ ಇಲ್ಲಂಗೆ ಸ್ಪಿರಿಚುವಲ್ ಆನಂತ ಅವರು ಬ್ಯಾಕಪ್ ಉಂಡೆ ಉಂಡು ಅನ್ನುವಂಥದ್ದು ನಂಗೆ ತುಂಬಾ ವಿಷಯದಲ್ಲಿ ನಂಗ ನೋಟಿ ಅನ್ಬಕ್ಕಲು ಪಂಡ ಈ ನ್ಯೂಮರಾಲಜಿ ಅನ್ನುವಂತ ಈ ಪ್ರೊಫೆಷನಲ್ ಟರ್ಮಿನಾಲಜೀಸ್ ಇಂಜಿತ್ತಲೆ ಅದಂಗೆ ಹೆಂಗಕ್ಕೆ ಗೊತ್ತುಳ್ಳ ಚಕರ ಮಟ್ಟಿಗೆಲ್ಲ ಇದನ್ನ ನಡೆದು ಬಪ್ಪ ಕಟ್ಟಿ ಬಪ್ಪ ಅನ್ನುವಂಥವ್ರು ವಿಷಯದ್ಲು ಈ ಆಯ್ಮೆನ ನಡ್ತೇನೆ ಬಂದಿತ್ತು ಪ್ರತಿ ಮೊಟ್ಟ ಮೊಟ್ಟಲು ಸಹ ವ್ಯವಸ್ಥೆಲ್ ಕೂಟಿದ್ ಬೆಚ್ಚಿತುಂಡು. ಏದೇ ಅವರು ಕಾರ್ಬಾರ್ನ ಮಾಡೋಣ ಅಂಚಿಂಗಿ ಅವರು ಸಿಸ್ಟಮ್ ಬ್ಯಾಕಪ್ ಅನ್ನುವಂಥದ್ದು ಬೋಂಡು ಅನ್ನುವಂಥದ್ದು ಇಂದು ಪ್ರಪಂಚ ಹತ್ರ ಎಚ್ ಕೆ ಬಲಿ ಡಾಕ್ಟರ್ ಕಡೆ ಎಚ್ ಕೆ ಬಲಿ ಇಂಜಿನಿಯರ್ ಇಕ್ಕು ಅಯ್ಯಂಕ್ ಈ ಸಿಸ್ಟಮ್ ವ್ಯವಸ್ಥೆ ಅವರು ಸಪೋರ್ಟ್ ಇಲ್ಲ ತನಕ ಅಯ್ಯಂಗಡೆ ಇಂಟೆಲಿಜೆನ್ಸ್ ಬೆಲೆ ಇಲ್ಲ ಅನ್ನುವಂಥದ್ದು ನಂಗೆ ಇಂದು ಕೂಡಿ ನಂಗೆ ಈ ಯುಗತ್ಲ ಕೂಡಿ ಪ್ರೂವ್ ಮಾಡಿ ಅನ್ಬಪ್ಪಂಥದ್ದು. ಈಗ ಉದಾಹರಣೆಗೆ ಅವ್ರ ಸ್ಕ್ಯಾನಿಂಗ್ ಮೆಷಿನ್ ಇಲ್ಲ ತಪ್ಪಚಿಂಗಿ ಅವ್ರ ಡಾಕ್ಟರ್ಕ್ ಅಯ್ಯಂಗಡ ಪೂರ್ತಿ ಕೆಲಸ ಹತ್ರ ಮಾಡೋಕೆ ಇಲ್ಲ ಅಯ್ಯಂಕ ಆ ಅವ್ರ ಸ್ಕ್ಯಾನಿಂಗ್ ಇಲ್ಲಂಗೆ ಅವ್ರ ಕಂಪ್ಯೂಟರ್ ಇದಂಡ ಅವ್ರ ಸಿಸ್ಟಮ್ ಬ್ಯಾಕಪ್ ಬಂದು ಅಯ್ಯಂಕು ಅಯ್ಯಂಗ ಕರೆಕ್ಟ್ ಆನಂತ ಹಿಂಗ ಪರಿಚಯ ವಿದ್ಯೆನ ಅವರು ಇಂಪ್ಲಿಮೆಂಟ್ ಮಾಡೋಣ ನೆನಚಿಂಗಿ. ಅದೇ ಪೋಲೆ ಪಂಡು ಕುಡಿ ಹಚ್ಚಿಕೆ ಅದಂಗೈತೆ ಈ ನಂಬಿಕೆ ಅನ್ನುವಂಥವ್ರು ವ್ಯವಸ್ಥೆ ಬ್ಯಾಕಪ್ನ ಬೆಚ್ಚಿತಿಂಜೆ ಪ್ರತಿಯೊಬ್ಬಂಗು ಪ್ರತಿಯವರು ಮನುಷ್ಯಂಗೂ ಈ ಸಮಾಜದಲ್ಲಿ ಬೇಕಾಗೊಳಂಗ ಈ ನಂಬಿಕೆರ ವ್ಯವಸ್ಥೆ ಅಂಚಿಂಗಿ ಬಿಲೀಫ್ ಸಿಸ್ಟಮ್ ಇಂಗ್ಲೀಷ್ ಕಾಟುವ ಆ ಅವರು ಬ್ಯಾಕಪ್ನ ಬೆಚ್ಚಿತಿಂತು ಅದಂಡ ಒಳಲು ಬಪ್ಪಂತ ಎಲ್ಲಾ
சிஸ்டம் எந்த உண்டு அது இந்தது வாரந்து வாரந்து செரிச்செரிய ஒரு விஷயம் செரிச்செரிய ஒரு கோடிங் இந்த பாரிபாஷால நினைச்சிங்க கோடிங் தனங்க கக்கோலு அந்தன மாடித்து பெச்சந்தது நானிக்கு அண்ணனந்த ஈ மூந்து ஒயம்பது ஈ தரத்துல அங்கே சங்கர மீத ஒரு ஒரு நம்பிக்கைனா ஒரி மூடங்க எழுத்தில தேங்க ಒಂದು ಗೊತ್ತಿಲ್ಲ ತಂತ ಅಳ್ಳಿ ಗುಗ್ಗುವ ಮಾಡಿಕೊಂಡು ಬಂದಂತದ್ದು ಅಲ್ಲ ಅಣ್ಣಕ್ಕೆ ನಾನು ಒರೇ ಅವರ ಎಕ್ಸಾಂಪಲ್ ಇಲ್ಲ ಇಷ್ಟಪಟ್ಟನೋಳು ಇಂದು ಗೂಗಲ್ ಮಾಡಿ ನೋಡಿ ನೀವು ಕುಟ್ಟು ಆಯ್ತು ನಿಕೋಲಾ ಟೆಸ್ಲಾ ಅಣ್ಣನಂದು ಒಂದು ಎಲೆಕ್ಟ್ರಿಕಲ್ ಇಂಜಿನಿಯರ್ ಹೆಂಗ ಅಂಗಡ ಬಗ್ಗೆ ಎಂತ ಕೇಳಿಂದ ನಿಂಗ ಕಪೀರ ನಂಚಿಂಗಿ ಇಂದು ನಂಗ ಇಡೀ ಈ ಪ್ರಪಂಚದಲ್ಲಿ ನಡೆದನೋಳಂತ ಈ ಪ್ರಪಂಚ ಇಚ್ಚಕ್ಕೆ ಫಾಸ್ಟ್ ಆಯ್ತು ನಡ್ಕೊಂಡು ನಂಚಿಂಗಿ ಅದಂಗ ಬಲ್ಯ ಅವರು ಸಪೋರ್ಟಿವ್ ಆನಂತ ಅವರು ಇನ್ವೆನ್ಷನ್ ಅವರು ಕಂಡುಪಿಡಿಪು ಅನಿಚಿಂಗಿ ಎಸಿ ಕರೆಂಟ್ ಈ ಎಸಿ ಕರೆಂಟ್ ನ ಕಂಡುಪಿಡಿಚಂತ ಅವರು ಮನುಷ್ಯ ಅದನ್ನೇ ವೈರ್ಲೆಸ್ ಎನರ್ಜಿ ಅನ್ನುವಂಥದ್ದು ಉಂಡು ಎನರ್ಜಿ ಬರೀ ವೈರ್ ಮೂಲಕ ಅಲ್ಲ ವೈರ್ ಇಲ್ಲ ತನಕನು ಎನರ್ಜಿ ಟ್ರಾನ್ಸ್ಫರ್ ಆಪ ಎನರ್ಜಿ ಉಂಡು ಅನ್ನುವಂಥ ಕಂಡುಪಿಡಿಚಂಥದ್ದು ಇನ್ನೇ ಬೊಂಡೆಚ್ಚಕ್ ಬಲಿ ಬಲ್ಯ ಇನ್ವೆನ್ಷನ್ಸ್ ಕೇಳಿಪೋನಂತ ಅವರು ಕಂಡುಪಿಡಿಪು ಇಂಗಡ ಪದ್ಧತಿಲು ಉಂಡು ಹಿಂಗ ಇಂಗಡ ಅವರು ಬಾರಿ ಕೇಳಿಪೋನಂತ ಅವರು ಫಾರ್ಮುಲಾ 369 ಅನ್ನುವಂಥದ್ದು ಉಂಡು ಅದು ಇಂದು ಕೂಡಿ ಈ ಸ್ಪಿರಿಚುವಲ್ ಇದ್ದಲು ಭಾರಿ ಕೇಳಿಪೋನಂತದ್ದು ಎಂತ ಅಂಚಿಂಗಿ 369 ಅಂಚಿಂಗಿ ಒಂದು ಮನುಷ್ಯಂಡ ಮೈಂಡ್ ಒಂದು ವಿಷಯತನ ಮೆಮರೈಸ್ ಮಾಡಿ ಹೋಗ್ಕೊಳಂಗ ಅದನ್ನ ಜ್ಞಾನ ಬೆಚ್ಚೋಕೊಳ್ಳಂಗ ಹಿಂಗ ಕಂಡುಪಿಡಿಚಂತ ಅವ್ರ ಫಾರ್ಮುಲಾ ಹಿಂಗ ಈ ಫಾರ್ಮುಲಾ ಬಗ್ಗೆ ಭಾರಿ ನಂಬಿಕೆ ಅಂತ ಹಿಂಗ ಅವರು ಹಿಂಗಡ ಆಫೀಸ್ಗೆ ಪಕ್ಕ ಪಕ್ಕ ಆಫೀಸ್ರ ಬಿಲ್ಡಿಂಗ್ರ ಸುತ್ತ ಮೂಂದು ಕುರಿ ಸುತ್ತಿತ್ತು ಬಂತು ಅಳೆಪಾಯಿತು ಅಂದನೆ ಆಫೀಸ್ರ ಒಳಗ್ ಬಂತ ಅನಪಿಂಜ ಹಿಂಗಡ ಟೇಬಲ್ರ ಸುತ್ತ ಮೂಂದು ಕುರಿ ಸುತ್ತಿತ್ತು ಬಂತು ಅಳೆಪಾಯಿತು ಅನ್ನುವಂಥದ್ದು ಹಿಂಗಡ ಇದನ್ನ ನಿಂಗೆ ನೋಡ್ಸಿಂಗ್ ಗೊತ್ತಪ್ಪ ಇದು ಮುಂಡತೆಂಗ್ ಅಲ್ಲ ಹಿಂಗ ಅಥ ಅವ್ರ ಮಹಾನ್ ವ್ಯಕ್ತಿಯ ಅಂಚಕ್ ಅವರು ವೈಜ್ಞಾನಿಕವಾಯ್ತು ಎಲ್ಲಾನು ನೋಟುವಂತವ್ರ ಮನುಷ್ಯ ಮುಂಡತಚಂಗಿ ಅವ್ರ ಕಾರ್ಬಾರ್ನ ಮಾಡೋ ಇಂಜಿತ್ಲೆ ಇಂದು ಕೂಡಿ ಇದನ್ನ ತುಂಬಾ ಜನ ಪ್ರಾಕ್ಟೀಸ್ ಮಾಡುವ ಎಂತೆಂಗ್ ಅವ್ರ ವಿಷಯದ್ನ ಮ್ಯಾನಿಫೆಸ್ಟ್ ಮಾಡೋಂದ್ ಇಂಗ್ಲಿಷ್ ನಂಗೆ ಎಂತವ್ರ ವಿಷಯ ಬೋಂಡು ಎಂತ ಒಂದು ಆಂಡು ಅನ್ಸಿಂಗ್ ನಂಗೆ ಅದನ್ನ ಮನ್ಸಲಿ ಜ್ಞಾನ ಮಾಡಿದ್ದು ಬೋರ್ಡು ಅಲ್ಲ ಆ ಬೋರ್ಡಿನ್ ಬೋರ್ಡಿನ ನಂಗೆ ಅದನ್ನ ಫಲತನ ಪಡೆದುಕೊಳ್ಳುವಂತವ್ರ ಫಾರ್ಮುಲತ್ಲ ಈ 369 ಅನ್ನುವಂಥವ್ರ ಫಾರ್ಮುಲಾ ಭಾರಿ ಇಂಪಾರ್ಟೆಂಟ್ ಆಯ್ತುಳ್ಳಂಥದ್ದು ನಂಗೆ ಬೋಂಚುಳ್ಳಂಥವ್ರ ವಿಷಯತನ ಮೂದು ಕುರಿ ಒಂಬತ್ತು ಕುರಿ ಎಂದನೆ ಜ್ಞಾನ ಮಾಡೋಣ ಅದಂಗ ಅದನ್ನದೇ ಅನ್ನೋಂಥವ್ರ ಫಾರ್ಮುಲತ್ನ ಹಿಂಗೆ ರೆಡಿ ಮಾಡಿತ್ತು ಇದು ಭಾರಿ ಫೇಮಸ್ ಆಯ್ತು ಹಿಂದೆಕ್ಕೂ ಎಲ್ಲರೂ ನಂಬಿತ್ತು ನಡ್ತೇನುಳ್ಳಂಥದ್ದು ಹಿಂಗಕ್ಕೆ ಅದ್ರ ತಲೆಂಜ ರಿಸಲ್ಟ್ ಕಟ್ಟೇನುಳ್ಳಂಥವ್ರ ಫಾರ್ಮುಲಾ ಸೊ ಅಂದನಾಯ್ತು ನೀನ್ ನಡೆದು ಬಪ್ಪ ಕಟ್ಟಿ ಬಪ್ಪ ಅನ್ನೋಂಥವ್ರ ವಿಷಯ ನಂಗ ಭಾರಿ ತೋಪರೆ ಆಯ್ತು ಎಡ್ತವು ಅಚಿಂಗಿ ಇದು ನಂಗಡ ಬದುಕಲು ನಂಗಡ ಪದ್ಧತಿಲ ನಂಗಡ ಆಯ್ ಮೇಲೆ ತುಂಬಾ ಅಡಮೆಂಗಿ ಪೋಯ್ತುಳ್ಳ ಮಾತ್ರ ಅಲ್ಲ ತುಂಬಾ ಮಹತ್ವ ಉಳ್ಳಂಥದ್ದು ನಂಗ ಇದನ್ನ ಅರಿಂಜಂಡ್ ಅದನ್ನ ಅದೇ ಪೋಲೆ ಸಿಸ್ಟಮ್ಯಾಟಿಕ್ ಆಯ್ತು ಅವರು ವ್ಯವಸ್ಥಿತವಾಯ್ತು ನಂಗ ಮಾಡ್ಯಂಡ್ ಪೋನಕ ನಂಗ ಕಿದ್ದಲಿಂಜ ಬಲ್ಯ ತರತ್ರ ಗುಣ ಕುಟ್ಟುವ ಅನ್ನುವಂತ ನಂಗ ಈ ಸಂದರ್ಭದಲ್ಲಿ ಅರಿಂಜಗೊಂಡು ನಾನು ಈ ಅವರು ಚೆರಿಯವರ ವಿಷಯದ ನಾನು ಏನಂಗಣಿ ಅಂಚಿಂಗಿ ಈ ನಲ್ಲಮೆ ಪಿಂಜ ತಿಯಾಮೇರ್ ಅಂತ ಸಂದರ್ಭದಲ್ಲಿ ನಂಗೆ ಸುಮಾರು ವಿಷಯದನ್ನ ಕಾಟಾಚಾರಕ್ಕೆ ಮಾಡುವ ನಂಗ ಅವ್ರ ಕಾಲು ಪುಡಿಪ ಪುಚ್ಚಿಂಚಿಂಗೆ ಕಾಟಾಚಾರಕ್ಕೆ ಕಾಲು ಪುಡಿಪ ಪ್ರಯೋಜನ ಇಲ್ಲ ಅದಂಗಿಂದ ನಂಗೆ ಕಾಲು ಪುಡಿಕ ತಿಪ್ಪದೇ ಬೆಟ್ರ ಪುಡಿಚ ತಂಚಿಂಗೆ ಮೂದು ಕುರಿ ನಡುಬಗಿತ್ತು ಚಾಯ್ತು ಕಾಲು ಪುಡಿಚ ತಂಚಿಂಗೆ ಆ ಕಾಲು ಪುಡಿಪಿಂದ ಮಹತ್ವ ಎಂತ ಉಂಡು ಅದು ಕುಟ್ಟುವ ನಂಗೆ ಕಾಲು ಪುಡಿಪಂಡ ಮಹತ್ವವೇ ಬೋರೆ ಉಂಡು ಬೋರೆ ಬೋರೆ ತರತ್ತಲ್ಲಿ ಜನ ಅದನ್ನ ಇಂಟರ್ಪ್ರಿಟ್ ಮಾಡುವ ಏನಂಗ್ ಕಾಲು ಪುಡಿಪ ಅನ್ನುವಂತ ಅಚಿಂಗೆ ಕಾಲು ಪುಡಿಪ ಅನ್ನುವಂತಂದ ಅವ್ರ ಮಹತ್ವವೇ ಬೋರೆ ಉಂಡು ಇನ್ನೇದಂಗ್ ಅವ್ರ ಎಪಿಸೋಡ್ ನಂಗೆ ತಪ್ಪರಿಗೆ ಅವಕಾಶ ಕಡಿಚಿನ ತಪ್ಪರೇ ಅದನ್ನ ನಂಗ ಅವರು ಅಕ್ಕಿ ಕಣಿಪಣಕ ಪಕ್ಕ ದೂರ ತಿಂಜಲ್ಲಿ ನಿಂದ್ರೆ ಹೋಗಿತ್ತು ಅವ್ರ ಕೈಲಿ ಬೀಜ ಕಂಚಿರುವಂತದಲ್ಲ ಅದನ್ನ ಮೂಂದು ಕುರಿ ಕಣಿಕೊಂಡು ಅಂದನೆ ಅವ್ರು ಅಡೆಯಡೋ ಕಪ್ಪ ಕಪ್ಪಕ್ಕೆ ಲೆಕ್ಕೆಲ್ಲ ತನಕ್ಕೆ ಬೆಪ್ಪಂತದಲ್ಲ ಅದಾದ್ರೆ ಹೋಗಕ್ಕೆ ಅದಾದ ಆಯ್ ಮೇರ ಪೋಲೆ ಹಿಂಗ ಬರ ಬರ ತರತ್ತಲ್ಲಿ ಬೆಪ್ಪ ಅಂದನೆ ಅದಂಗೆ ಅವ್ರ ಕಣಕ್ಕೊಂಡು ಆ ಎಲ್ಲ ಕಣಕ್ಕ ನಿಂಗೆ ನೋಟೇನ್ ಬಾತ ಅಂಚಿಂಗೆ ಅದು ಈ ನಡೆದು ಬಪ್ಪನಕ್ಕೆ ಇರೋಂಡು ಕಟ್ಟಿ ಬಪ್ಪನಕ್ಕೆ ಇಪ್ಪಕ್ಕಾಗ ಅಂದ್ ತಿಯಾಮೇರ ಅಂತ ಸಂದರ್ಭದಲ್ಲಿ ನಂಗ ಚಾವು ನಡ್ತಾನು ಸುತ್ತುವ ಕೈಕು ಇಲ್ಲಂಗೆ ನಂಗ ಪೊಡಿಬೇಪ್ಪ ಅಂತ ಅವ್ರ ವಿಷಯತ್ಲಿಕ್ಕು ತೋಟ ಎಲ್ಲ ನಿಂದ ನಂಗ ವಾರಂದೆಲ್ಲ ಬಡಿಬೇಪ್ಪ ಅದು ಎಲ್ಲಿಯೋರ್ ಜಾಗದಲ್ಲಿ ನಂಗಕ್ಕೆ ನೆಗೆಟಿವ್ ಎನರ್ಜಿನ ನಂಗಳೇ ಕ್ರಿಯೇಟ್ ಮಾಡಿ ಹೋಗ್ಕೊಳಂಗ ನಂಗಳೇ ಅದನ್ನ ಉಂಡಾಕಿ ಹೋಗ್ಕೊಳ್ಳುವಂತವ್ರು ಬಟ್ಟೆ ಆಪ ಅನ್ನುವಂಥದ್ದು ಅವರು ವಿಷಯತನ ಅರಿವಿಕೆ ಹೆಚ್ಚಿಕೊಂಡೋಣಂತ ಕಾರಣಕ್ಕೆ ಮಾತ್ರ ಈ ತಕ್ಕನ ನಾನು ಇಲ್ಲಿ ಪರಂದನೋಳು ನಂಬೋಣ ನಂಬತ್ತಂತ ಹಿಂಗ ಹಿಂಗಳ ನಂಗೆ ಕೊಂದು ಮಾಡೋಕೆ ಇಲ್ಲ ಇನ್ನು ಕೆಲವು ಜನ ಬೇಕು ಬರೆದಂಡ್ ಪೋಪಂತ ಹಿಂಗಕ್ಕೂ ನಂಗಕ್ಕೆ ಇದನ್ನ ಒಂದು ಅಣ್ಣೋಕೆ ಇಲ್ಲ ಅಚಂಗಿ ಇದು ನಂಬಿಕೆರ ಅವ್ರ ವ್ಯವಸ್ಥೆರ ಒಳಲು ಉಳ್ಳಂಥದ್ದು ಇದನ್ನ ನಂಬೆಂಡ್ ನಂಗ ಮಾಡ್ಯಂಡ್ ಪೋಚಿಂಚಿ ನಂಗೆ ಅವ್ರ ಬಲ್ಲಿ ಅವ್ರ ಸಿಸ್ಟಮ್ರ ಬ್ಯಾಕಪ್ ಇಪ್ಪ ಅವ್ರ ನಂಬಿಕೆರ ಅವ್ರ ಬ್ಯಾಕಪ್ ನಂಗಕ್ಕಿಪ್ಪ ಅನ್ನುವಂತಂಗ ಮಾತ್ರ ಈ ತಕ್ಕನ ನಾನು ಪರಂದನೋಳು ಅಂದ್ರೆ ಈ ತರತರ ಬೊಂಡೆ ಚಕ್ಕ ಚಿರಿಚಿರಿಯ ನಂಬಿಕೆ ವ್ಯವಸ್ಥೆ ನಂಗಡ ಒಳಲು ಉಂಡು ಇಂಥನೆಲ್ಲಾನು ಸಮಯ ಪಕ್ಕ ಪಕ್ಕ ನಂಗ ಇದನ್ನ ಅರಿಂಜಂಡ್ ಅದನ್ನ ಜ್ಞಾನ ಬೆಚ್ಚಂಡ್ ನಂಗ ಮಾಡೋಂಡು ನಂಗಡ ಮನೆಯಲ್ಲಿ ಇರೋಂಡು ಏನಂಗಾಯ್ತು ಈ ಏಳು ಸುತ್ತು ಏನಂಗಾಯ್ತು ಈ ಮೂನ್ ಸುತ್ತು ಏನಂಗಾಯ್ತು ನಂಗ ಆಂಟಿ ಕ್ಲಾಕ್ ವೈಸ್ ಅಡತ ಬರಿಕ್ ಸುತ್ತೋ ಏನಂಗಾಯ್ತು ನಂಗ ಬಲ್ತು ಬರಿಕ್ ಸುತ್ತೋ ಏನಂಗಾಯ್ತು ನಂಗ ದಂಡುಕುರಿಯ ಕಾಲು ಪುಡಿಪು ದಂಡುಕುರಿ ಕಾಲು ಪುಡಿಪು ಅಂತ ನಿಂದಿ ಅದು ನಂಗ ತಿಯಾ ಮೇಲೆ ಮಾತ್ರ ದಂಡುಕುರಿ ಕಾಲು ಪುಡಿಪು ಬದುಕಿದೊಳ ಮನುಷ್ಯ ಆಶೀರ್ವಾದ ಕಾಲು ಪುಡಿಪಕ್ಕ ನಂಗ ಮುಂದೆ ಕುರಿ ಪಿಚ್ಚೆ ಪುಡಿಕೊಂಡು ಇಂತನೆಲ್ಲ ನಂಗಡ ಮನಸ್ಸಲ್ಲಿ ನಂಗಡ ಚೆರಿಯ ಮಕ್ಕಕ್ಕೆ ಅರಿವಿಕೆ
ಕೊಡ್ಕೊಂಡು ನನಗಿ ಇಲ್ಲಿಗೆ ತನಕ ನಂಗ ಅಜ್ಜ ಮಾಡಿಸಿ ಅಪ್ಪ ಮಾಡಿಸಿ ನಾನು ಮಾಡಿ ಬಂದ ಉಳ್ಳ ಅಣ್ಣ ನಂಗೆ ನಂಬಿ ಬಂದ ನಿಂತು ಅಚ್ಚ ಇನ್ನು ಮಿಂಜತ್ರ ಜನರೇಷನ್ ಇದನ್ನ ಏನಂಗ್ ನಾನು ಮಾಡಿ ಅಣ್ಣಂದ್ರೆ ಅಂಕ ವ್ಯಾಲಿಡ್ ಅನ್ನಂತ ರೀಸನ್ ಕೊಡ್ಕೊತ ಪಚ್ಚಿ ಹಂಗ ಅದನ್ನ ಮಾಡ್ಲೆ ಅಂಕ ಅವರು ಇಡೀ ಅವ್ರ ವ್ಯವಸ್ಥೆ ಪಾಳಾಯ್ಪೋಪ ಅದಾಪಕಾಗ ಹಂಚಿಂಗೆ ನಂಗ ಈ ವ್ಯವಸ್ಥೆ ಒಳ್ಳುಳ್ಳಂತ ಮಹತ್ವ ಪಿನ ಅಂಡ ಸೈಂಟಿಫಿಕ್ ವ್ಯಾಲ್ಯೂಸ್ ಅಥವಾ ಅದನ್ನ ರಿಯಲಿಸ್ಟಿಕ್ ವ್ಯಾಲ್ಯೂಸ್ ಅಂತ ನಂಗ ಎಂತ ಇಂಗ್ಲೀಷ್ ನೇರಾನ ಅದನ್ನ ಅರ್ಥ ಎಂತ ಒಂದು ಅದನ್ನ ನಂಗ ಎಣ್ಣಿ ಕೊಡ್ಕೊಂಡು ನಂಗಡ ಕಿಕ್ಕ ರಂಗಕ್ ಅನ್ನುವಂತವ್ರ ಉದ್ದೇಶದಲ್ಲಿ ಈ ಅವರು ಚೆರಿಯವರು ಪಾಳಮೇನ ತಪ್ಪರಂದೇ ಇದು ಎಲ್ಲರಿಗೂ ಅರ್ಥ ಆಯ್ತಿಕ್ಕು ಅಥವಾ ಇದು ಎಂತ ಉಂಡೆಂಗು ಸಹ ಅದನ್ನ ಚರ್ಚೆಗೂ ಸಹ ಹಿಡ್ತವಲು ಅಣ್ಣಿಯಂಡು ಎಲ್ಲರಿಗೂ ನಲ್ಲದಾ ಕಡೆ ಎಲ್ಲ ನಲ್ಲದಾ ಕಡೆ ಕೊಡವ ಒಂದಾ ಕಡೆ ಕೊಡವಾಮೆ ನಂದಾ ಕಡೆ ಅಣ್ಣಿಂದು ಈ ಪಾಳಮೇನ ಇಲ್ಲಿಕ್ಕೆ ನಾನು ನಿಪ್ಪಿಚುಟ್ಟದು. ಇಚ್ಚನಾರ ಆರೋಡತ್ ಆಯ್ಮೆ ಪದ್ಧತಿಲ್ ಅಡಂಗಿತ್ತುಳ್ಳ ಬೀರ್ಯತ್ನ ಅರಿಚಿಡುವ ಮಾಲೆ ಕಟಿರ ಪ್ರಸ್ತುತ ಪಡ್ತನವು ಕೊಕ್ಕಲೆ ಮಾಡ ಮಂಜು ಚಿನ್ನಪ್ಪ ನಿರ್ವಹಣೆ ಕೂಪದಿರ ಶಾರದಾ ನಂಜಪ್ಪ.